ಟೆಂಡರ್ ಮಾಡ್ಬೇಕಾದ್ರೆ ಕೆಲಸ ಆಯಾಮ್ ಗೊತ್ತಿರೋರ್ನ ಪರಿಚಯ ಅವ್ರನ್ನ ಹಾಕೊಂಡ್ರೆ ಹೆಂಗ ಹೇಳಿ, ಟೆಂಡರ್ ಮಾಡ್ಬೇಕಾದ್ರೆ ಕೆಲಸ ಆಯಾಮ್ ಗೊತ್ತಿರೋರ್ನ ಪರಿಚಯ ಅವ್ರನ್ನ ಹಾಕೊಂಡ್ರೆ ಹೆಂಗ ಹೇಳಿ. 2-3 ದಿನದಲ್ಲಿ ಇದು ಕೆಲಸ ಆಗದಿದ್ರೆ ನಾನು ಉಗ್ರ ಹೋರಾಟವನ್ನು ಹಮ್ಮಿಕೊಂತೀನಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. 2-3 ದಿನದಲ್ಲಿ ಇದು ಕೆಲಸ ಆಗದಿದ್ರೆ ನಾನು ಉಗ್ರ ಹೋರಾಟವನ್ನು ಹಮ್ಮಿಕೊಂತೀನಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಅವ್ರ ಐಮ್ ಎಲ್ಲ ಅವ್ರಿಗೆ ಬೇಕಾಗಿರೋರ್ನ ಐಮ್ ಫೇವರ್ ಆಗಿರೋರ್ನ ಐಮ್ ಅಡ್ಜಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರೋದು. ಅವ್ರ ಐಮ್ ಎಲ್ಲ ಅವ್ರಿಗೆ ಬೇಕಾಗಿರೋರ್ನ ಐಮ್ ಫೇವರ್ ಆಗಿರೋರ್ನ ಐಮ್ ಅಡ್ಜಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರೋದು. ನಮ್ಗೆ ಯಾರ ಹತ್ರ ಹೆಂಗ್ ಹೋಗಿ ಮಾತಾಡ್ಬೇಕು ಏನಂತ ನಮ್ಗೆ ಗೊತ್ತಾಗಿಲ್ಲ. ನಾವು ಹಂಗಾಗಿ 1 ತಿಂಗಳಿಂದ ಮನೆಯಲ್ಲಿ ಇದ್ದೋಗಿದ್ವಿ. ಈಗ ಸಾರು ಸ್ವಲ್ಪ ಪರಿಚಯ ಆಗಿದ್ರು, ಅವ್ರನ್ನ ತಿಳಿಸ್ಕೊಂಡು ಹಿಂಗೆ ಎಲ್ಲ ಕೌನ್ಸಿಲರ್ ಎಲ್ಲಾರು ಇದ್ರು, ಅವ್ರಿಗೆಲ್ಲ ಹೇಳಿದ್ವಿ. ಅದು ರಿಲೀವ್ ಇದೆ ಸರ್, ರಿಲೀವ್ ಅಂಡ್ ಮತ್ತೆ ರಿನ್ಯೂವಲ್ ಇದೆ ಸರ್, ಅದು ಇದೆ ಆಪ್ಷನ್ ಇದೆ ಸರ್. ಹೇಳ್ಬೇಕಲ್ಲ ಸರ್, ಕಾರಣ ಹೇಳ್ಬೇಕಲ್ಲ, ಈ ತರ ಇದ್ ಮಾಡ್ತಾ ಇದೀವಿ ಮಾಡ್ಬೇಕು ಅಂತ. ಸುಮಾರು 15 ವರ್ಷಗಳಿಂದ ಇವ್ರು ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ, ಇಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದಾರೆ. ಆಯ್ತು ಹಂಗೂ ಆಗ್ಲಿ, ಟೆಂಡರ್ ಚೇಂಜ್ ಆಗಿದೆ, ಇವ್ರ ಮಾತ್ರ ಹಂಗೆ ಇದಾರೆ, ಇವ್ರ ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಮಗೂ ಗಮನಕ್ಕೆ ಬಂದು ನಾನು ಹೋಗ್ತಾ ಇದ್ದೆ ರಾಷ್ಟ್ರ ಇಲ್ಲಿದ್ದಾಗ ಹೋಗ್ತಾ ಇದ್ದೆ, ಚೆನ್ನಾಗಿ ಅಡಿಗೆ ಅಡ್ಜಸ್ಟ್ ಆಗಿದ್ರು, ಮಕ್ಳಿಗೆಲ್ಲ ಅಡ್ಜಸ್ಟ್ ಆಗಿದ್ರು ಅವರು ಅಂತವ್ರನ್ನ ಯಾಕೆ ತೆಗಿಬೇಕು ಬೇರೆ. ಈಗ ಬೇರೆ ಅವ್ರ ಮೇಡಮ್ ಅವ್ರು ಅವರಷ್ಟು ಅವರೇ ತಗೊಂಡು ಟೆಂಡರ್ ಮಾಡ್ಬೇಕಾದ್ರೆ ಕೆಲಸ ಆಯಾಮ್ ಗೊತ್ತಿರೋರ್ನ ಪರಿಚಯ ಅವ್ರನ್ನ ಹಾಕೊಂಡ್ರೆ ಹೆಂಗ ಹೇಳಿ. ಟೆಂಡರ್ ನಾನು ಕೊಡ್ಬೇಕು, ನನ್ನ ಅವ್ರಿಗೆ ಆರ್ಡರ್ ಕಾಪಿ ಮಾಡ್ಬೇಕು. ನಾಳೆ ನೆಕ್ಸ್ಟ್ ತಿಂಗಳಿಂದ ನಿಮ್ಮನ್ನ ಕೈ ಬಿಡ್ತಾ ಇದೀವಿ ಅಂತ ಹೇಳ್ಬೇಕು. ಅವ್ರನ್ನ ಏನು ಮಾಡಿದ್ರ ಅವ್ರಿಗೆ ಅವ್ರೇನು ಮಾತಾಡ್ತಿಲ್ಲ, ಅವ್ರೇ ಪಾಪ ಫೋನ್ ಎತ್ತಾ ಇಲ್ಲ, ಅವ್ರದೇನಿರಲ್ಲ ಎಲ್ಲ, ಅವ್ರದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಏಮ್ ಒಂದೇ ಪ್ರಾಬ್ಲಮ್. ಏಮ್ ಪಸ್ ಅವ್ರು ಇದ್ದೋಕ್ ಮುಂಚೆನೆ 15 ದಿನಕ್ಕೆ ಮುಂಚೆನೆ ಅವ್ರ ಐಮ್ ಎಲ್ಲ ಅವ್ರಿಗೆ ಬೇಕಾಗಿರೋರ್ನ ಐಮ್ ಫೇವರ್ ಆಗಿರೋರ್ನ ಐಮ್ ಅಡ್ಜಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರು. ಅವ್ರ ಕಡೆ ಸರ್ ನಮ್ಗೆ ಅದನ್ನ ಕೊಟ್ಟೇ ಇಲ್ಲ ಸರ್, ನಮ್ಗೆ ಅದ್ರ ಬಗ್ಗೆ ತಿಳಿಸೇ ಇವ್ರನ್ನ ಇಷ್ಟು ಸರ್. ಸರ್ ಆಯಮ್ಮ ಅಟೆಂಡೆನ್ಸ್ ಹಾಕೊಂತ ಇಲ್ಲ ಅವ್ರಿಗೆ, ಆಯ್ಮ್ ಬಂದಾಗಿಂದನು ಸರ್ ಶಾರ್ಪ್ ವಾಚ್ ಕೊಟ್ಟಿಲ್ಲ ಸರ್, ಯಾವ್ದು ಕೊಟ್ಟಿಲ್ಲ ಸರ್. ಅವ್ರು ಅಟೆಂಡೆನ್ಸ್ ಹಾಕೊಂತ ಇಲ್ಲ ಅವ್ರ ಕೈಯಲ್ಲಿ, ಯಾರು ಅಟೆಂಡೆನ್ಸ್ ಹಾಕೊಂತ ಇಲ್ಲ ಅವರು, ಅವ್ರ ಮಾತ್ರ ಸರ್ ಇವ್ರು ಸೈನ್ ಮಾಡೋದು ಬ್ಯಾಂಕ್ ಕಡೆಗೆ. 3 ತಿಂಗಳಿಂದ ಬಂದಿಲ್ಲ ಅದ್ರ ಮೊದ್ಲು ಇದೆ, ಹಂಗಾಗಿ ಅದು ಬೇರೆ. ನಾವ್ ಒಂದೇ ಮೈ ಸರಿಲ್ಲ ಅಂದ್ ಮನೇಲಿ ಇದ್ದೋಗಿದ್ರೆ ಮಾರನೇ ದಿವಸನೆ ಅವ್ರ ಊರ್ ಕಡೆ ಶ್ರೀನಿವಾಸ್ಪುರ್ ಕಡೆಯಿಂದ ಸುಶಾಂತ್ ಕರ್ಕೊಂಡ್ಬಿಟ್ಟಿದ್ದಾರೆ. ನಾವು ಇನ್ನವ್ರು ಬರಲ್ಲ ಬಿಡಿ ಅಂದ್ಬಿಟ್ಟು ಒಂದೇ ಪ್ರಕಾರ 1 ತಿಂಗಳ ಮುಂಚೆನೆ ಮಾಡ್ಬೋದು, ಬಟ್ ನಾವ್ ಇಲ್ಲಿ ಮಾಡಿದ್ವಲ್ಲ ಸರ್ 15 ವರ್ಷ. ಇನ್ನೇನು ಅಲ್ಲಿ ಅಂದ್ರೆ ನಮ್ಗೆ ಅಡ್ಜಸ್ಟ್ಮೆಂಟ್ ಇತ್ತಲ್ಲ ಸರ್, 15 ವರ್ಷದಿಂದ ಒಂದೇ ತರ ಒಂದ್ ಹತ್ರ ಅಲ್ಲ ಸರ್, ಎಲ್ಲಾನು ನಮ್ಗೆ ಒಂದ್ ಫ್ಯಾಮಿಲಿ ತರ ಅಲ್ಲಿ ಇದ್ವಲ್ಲ ಸರ್ ನಾವು. ಹಂಗಾಗಿ ಸರ್ ಕೆಲಸ ಮಾಡ್ತಾ ಇದಾರೆ ಹಂಗಲ್ಲ, ತೆಗೆದ್ರು ಅವ್ರ ಟೆಂಡರ್ ಆದ್ರೆ ತೆಗಿಬಹುದಾಗಿತ್ತು, ಮತ್ತೆ ಇದ್ರಲ್ಲಿ ತೆಗೆದ್ಬಿಟ್ಟು ಹಿಂಸೆ ಕೊಡೋದು ತಪ್ಪಲ್ವಾ ಸರ್? ಅದು ಸರ್ ಏನಾದ್ರು ಒಂದ್ ಮಾತು ಹೇಳಿದ್ರೆ ಬಸ್ ಆಚೆ ಹೋಗಿ ಅಂತ ಏಕವಚನದಲ್ಲಿ ವರ್ಕರ್ಸ್ ಅನ್ನ ಏಕವಚನದಲ್ಲಿ ಮಾತಾಡ್ಸೋದು, ಆಚೆ ಕಡೆ ಹೋಗಿ ನೀವು ಎಷ್ಟಾಗ್ಲಿ ಇಲ್ಲಿ ಬರ್ಬೇಡಿ ಅಲ್ಲಿ ಬರ್ಬೇಡಿ ನಿಂತ್ಕೋಬೇಕು ನೀವು, ಇವೆಲ್ಲ ಪ್ರಾನ್ಸ್ಪಾಲ್ ಹೇಳೋ ಮಾತುಗಳಲ್ಲ. ಅವ್ರು ಗೊತ್ತಿಲ್ಲ ಪಾಪ, ನಾನು ನಿನ್ನೆ ಹೇಳಿದಾರೆ ನನಗೆ, ನನಗೊಂದು ಅಲ್ಲ ನಾನು ನಿನ್ನೆ ಹೇಳಿರೋದು ನನಗೆ, ಅವ್ರು ಯಾರು ಬೇರೆಯವ್ರಿಗೆ ಹೇಳಿದ್ರಂತೆ ಅವ್ರ ಪಾಪ ಮಾಡೋಣ ಇರಿ ಅಂತ ಇದ್ದೋಗಿದ್ರಂತೆ. ನಾನು ನಾಳೆ ಅಂದ್ರೆ ಲೆಟರ್ ಎಲ್ಲ ಪುಟಪ್ ಮಾಡಿ ನಾವು ಇದು ಮಾಡಿ ರೆಡಿ ಮಾಡ್ತೀವಿ. ಮೇಡಮ್ ಅವ್ರದ್ದು ಏನಿಲ್ಲ, ಡಿ ಓದು ಮತ್ತೆ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದಾರೆ. ಇವರು ಮೇಡಮ್ ಅವರು ಬಂದ ಮೇಲೆ ಎಲ್ಲ ವಸ್ತುಶಾಲೆಗೆ ಹೆಂಗಿರ್ಬೇಕು ಇಲ್ಲಿ ಹೊಸ ಡಿಒ ಬಂದಿರೋದಿಲ್ಲ.
ಅಲ್ಲ ಕಮಿಷನರ್ ಹೇಳ್ತಾರದ ಅವ್ರು, ಕಮಿಷನರ್ ಕಮಿಷನರ್ ಮೇಡಮ್ ಹೇಳ್ತಾರದ್ ನೀವು. ಕಮಿಷನರ್ ಹತ್ರ ಹೋಗಂಗಿಲ್ಲ ಸರ್, ಇದು ಡಿಒಗೂ ಗೊತ್ತಿಲ್ಲ, ಗಮನಕ್ಕೆ ಬಂದಿಲ್ಲ, ಇವರು ಟೆಂಡರ್ ಅವ್ರಿಗೂ ಗಮನಕ್ಕೆ ಬಂದಿಲ್ಲ. ಮೇಡಮ್ ಅಧಿಕಾರ ತಗೊಂಡು ಆಯಮನೆ ಮಾಡ್ತಾ ಇರೋದು ಮೇಡಮ್ ಅವರು, ಅರ್ಣಪಲ್ಲಿ ಮೇಡಮ್ ಅವರು, ಅವ್ರ ಪ್ರಾನ್ಸಿಪಾಲ್ರು, ಅವ್ರಿಗೆ ಬಿಟ್ಟರೆ ಯಾರ್ದು ಏನು ಪ್ರಾಬ್ಲಮ್ ಇಲ್ಲ. ಮಕ್ಕಳನ್ನು ವಿಚಾರಿಸಿದ್ವಿ ನಾವು ಪರ್ಸನಲ್ ಆಗಿ ಸಿಗದಾಗ, ಒಳ್ಳೆಯವರು ಅವರು, ನಮ್ಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಂತ ಮಕ್ಕಳು ಹೇಳ್ತಾರೆ. ನಿಮ್ಮಕ್ಕೂ ಅಲ್ಲ, ನಿಮ್ಮಕ್ಕೂ ಆರೋಪ ನಾನು ಮಾಡ್ತಾ ಇದ್ದೀನಿ. ನಮ್ಮ ಪಾಪ ಅವ್ರಿಗೆ ಪ್ರಾಬ್ಲಮ್ ಬೀದಿ ಪಾಲಾಗಿದ್ದಾರೆ, ಅವ್ರಿಗೇನಾದ್ರು ಒಂದು ಅನುಕೂಲ ಮಾಡ್ಕೊಂಡು ಸರ್ಕಾರ ನ್ಯಾಯ ಕೊಡ್ತೀವಿ. ನಾವು ಒಂದು ಎರಡು ಮೂರು ದಿನ ಟೈಮ್ ಸಮಯ ತಗೊಂತೀವಿ, ಆ ಸಮಯದಲ್ಲಿ ಸ್ಪಂದನೆ ಕೊಡದೆ ಇದ್ರೆ, ಅಲ್ಲ ಸರ್ ಎರಡು ಮೂರು ದಿನ ಸಮಯ ತಗೊಂತೀವಿ, ಸ್ಪಂದನೆ ಕೊಡದೆ ಇದ್ರೆ ನಾವು ಹೋರಾಟ ಮಾಡ್ತೀವಿ. ಸರ್ ಮೇಡಮ್ ಅವರು ಬೇರೆಯವರು ಆದ್ರೆ ಮಾತಾಡಿ ಇದು ಮಾಡ್ಬೋದು. ಆ ಮೇಡಮ್ ಅವರು ನಿಜಾನ ನೀವ್ ಹೇಳ್ತಾರ ಕರೆಕ್ಟ್, ಇಲ್ಲ ಅಂತ ನಾನು ಅರ್ಜಿ ಕೊಟ್ಟಿರೋದಲ್ಲ. ಆ ಮೇಡಮ್ ಅವ್ರು ಆತರ ಭಯ ಹಚ್ಚಿದ್ದಾರೆ ಪಾಪ, ಇವ್ರು ಹೆಂಗಿಸ್ರಿ ಸರ್ ಇವರು? ಅಲ್ಲಲ್ಲ ನಿಜಾನೇ ಪಾಪ, ಅವ್ರಿಗೆ ಅಷ್ಟು ಗಮನಕ್ಕೆ ಬಂದಿಲ್ಲ. ನಾನು ಗಮನಕ್ಕೆ ಬಂದಿದೆ, ನಾವು ಮಾಧ್ಯಮ ಮುಖಾಂತರ ತಿಳಿಸೋದೇನಂತ ಹೇಳಿದ್ರೆ, ದಯವಿಟ್ಟು ಅವರಿಗೆ ಕೆಲಸ ಕೊಡಿಸ್ಬೇಕು. 7 ದಿನಗಳ ಒಳಗಡೆನೆ ಇಲ್ಲದೆ ಇದ್ರೆ ನಾವು ಉಗ್ರ ಹೋರಾಟವನ್ನು ಹಮ್ಮಿಕೊಂಡು ಇವರಿಗೆ ಬೆಂಬಲ ನೀಡ್ತೀವಿ, ಇವರಿಗೆ ಇದು ಮಾಡ್ತೀವಿ ಸರ್. ಮಕ್ಕಳಿಗೆ ಎಂಕ್ವೈರಿ ಮಾಡಲಿ ಅವರು, ಈ ಥರ ತೆಗಿಬೇಕಂತಾರೆ ಮಕ್ಕಳನ್ನ ಮಾಡಲಿ, ಕೇಳಲಿ, ಏನೋ ಹಿಂಸೆ ಆಗ್ತದೆ ಮಕ್ಕಳನ್ನ ಕೇಳಿ ಹೋಗಿ ಆ ಥರ ಇದು ಮಾಡೋಕ್ಕೋಸ್ಕರ ನಾವು ಆರೋಪ ಮಾಡ್ತಾ ಇದ್ದೀವಿ. ಅವ್ರ ಪಾಪ ಬಂದು ನೋವು ಪಟ್ಟಿದ್ದಕ್ಕೆ ನನ್ನ ಪ್ರಕಾರ ನಾನು 2-3 ದಿನದಲ್ಲಿ ಇದಕ್ಕೆ ಕೆಲಸ ಆಗದಿದ್ರೆ ನಾನು ಉಗ್ರ ಹೋರಾಟವನ್ನು ಹಮ್ಮಿಕೊಂತೀನಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ನಮಸ್ಕಾರ.